ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಲಂಚ್ಗೆ ಗಣಕೆ ಸೊಪ್ಪಿನ ಸಾಂಬಾರು ಮಾಡೋದು ಅಂದ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕೆಮ್ಮಿಗೆ ಎಲ್ಲದಕ್ಕೂ ಒಳ್ಳೆಯದು ಇದು. ಒಂದು ಸ್ವಲ್ಪ ಅಕ್ಕಿ ಹುರಿತಾ ಇದ್ದೀನಿ. ಅಕ್ಕಿ ಹಾಕೋಬೇಕು, ಅದಕ್ಕೆ ಟೇಸ್ಟ್ ಇರುತ್ತೆ. ಬ್ರೌನ್ ಕಲರ್ ಬರೋ ತನಕ ಹುರಿರಿ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು ಅಕ್ಕಿ. ಸ್ವಲ್ಪ ನೀರು ಬಿಟ್ಟು ನೆನೆಯಕ್ಕೆ ಇಟ್ಬಿಡೋದ ಒಂದು 5 ನಿಮಿಷ. ಮತ್ತು ಗಣಕೆ ಸೊಪ್ಪು ತೊಗೊಂಡಿದ್ನಲ್ಲ ಅದನ್ನು ತವದ ಮೇಲೆ ಹಾಕ್ಕೊಂಡು ಹುರಿಬೇಕು ಒಂದು ಸ್ವಲ್ಪ. ಅದು ಕಹಿ ಇರುತ್ತೆ, ಕೈಯೆಲ್ಲ ಹೋಗಂಟ. ಗಣಕೆ ಸೊಪ್ಪು ತುಂಬ ಕಹಿ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ಥರ ಆಗಬೇಕು. ಈ ಥರ ನೋಡಿ ಹೆಂಗೆ ಕಾಣಿಸ್ತೈತೆ ಇದು. ಜಾಸ್ತಿ ಟೊಮೊಟೊ ಹಾಕೋಕೆ ಹೋಗ್ಬಿಡಿ. 1 ಟೊಮೊಟೊ ತೊಗೊಳ್ಳಿ. ಕಾಯಿ ತುರಿ 1 ಕಪ್ಪು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಅಕ್ಕಿ ನೆನೆಸಿಟ್ಟಿದ್ವಲ್ಲ ಅದು ಅಕ್ಕಿ, ಕೊತ್ತಂಬರಿ ಸೊಪ್ಪು ಮತ್ತು ಗಣಕೆ ಸೊಪ್ಪು ಹುರಿದಿದ್ವಲ್ಲ ಅದು ಎಲ್ಲನೂ ಹಾಕ್ಕೊಂಡು ಒಂದು ಸ್ವಲ್ಪ ಕಡಲೆ, ಚಕ್ಕೆ, ಲವಂಗ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬಿಡಿ. ಸ್ವಲ್ಪ ಎಣ್ಣೆ ಅದಕ್ಕೆ ಹಾಕೋದು ಒಗ್ಗರಣೆ, ಬರೀ ಈರುಳ್ಳಿ, ನೀನು ಹಾಕೋಂಗಿಲ್ಲ. ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಆಡಿಸಿಟ್ಟಿದ್ನಲ್ಲ ಮಸಾಲೆ ಹಾಕೋತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದೈತೆ. ಟೇಸ್ಟು ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಮನೇಲಿ. ಇನ್ನು ಮಟನ್ ಸಾಂಬಾರು ಏನು ಬೇಕಾಗಿಲ್ಲ ಅನ್ನಿಸ್ತದೆ. ಅದೇ ಥರ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ಥರನೇ ಅದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೋದು. ನಾನು ಅತಿ ಗಟ್ಟಿ ಮಾಡೋಕ್ಕೆ ಹೋಗಲ್ಲ, ಮೀಡಿಯಮ್ ಸಾಂಬಾರು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಐತೆ ಸಾಂಬಾರು. ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಟೇಸ್ಟು ಹಂಗೆ ಇರುತ್ತೆ. ಗೋರಿಕಾಯಿ ತೊಗೊಂಡಿದ್ದೀನಿ, ಪಲ್ಯ ಮಾಡೋಣ ಅಂದ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಸ್ವಲ್ಪ ಸಾಸಿವೆ ಚಟಪಟ ಅನ್ನಲಿ ಅದೊಂದು ಸ್ವಲ್ಪ. ಕರಿಬೇವು ಒಂದು ಸ್ವಲ್ಪ. ನಾನು ಮೆಣಸಿಕಾಯಿ ತೊಗೊಂಡಿದ್ದೀನಿ ಒಂದು 6. ಅದು ದೊಡ್ಡ ಕಚ್ಚಿದ್ದೀನಿ. ನನ್ನ ಮಕ್ಕಳು ತಿನ್ನಲ್ಲ ಚಿಕ್ಕ ಕಚ್ಚಿದ್ರೆ. ನೀವು ಚಿಕ್ಕಕ್ಕಾದರೂ ಹಚ್ಕೋಬೋದು ಮೆಣಸಿಕಾಯಿ. 1 ಕಪ್ ಈರುಳ್ಳಿ ತೊಗೊಂಡಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗಲಿ. ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಜಾಸ್ತಿ ಹಾಕಿ ಟೇಸ್ಟ್ ಇರುತ್ತೆ. ಅದೊಂದು ಸ್ವಲ್ಪ ಫ್ರೈ, ರುಚಿಗೆ ತಕ್ಕಷ್ಟು ಉಪ್ಪು. ಬೇಯಿಸಿಟ್ಕೊಂಡಿದ್ನಲ್ಲ ಗೋರಿಕಾಯಿ ಅದು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ನಿಮಗೂ ಇಷ್ಟ ಆಗಿದ್ದಲ್ಲಿ ರೆಸಿಪಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬಾಯ್ ಫ್ರೆಂಡ್ಸ್.